You are my cutie, naughty, sweetie, baby. You are my... ಪೂಜಾ ಮಾಡಿ ದರ್ಶನ ಮಾಡದ್ಬಿಟ್ಟು ಇಲ್ಲೇನ್ ಬೆಡ್ರೂಮ್ ದರ್ಶನ ತೊಲಕ್ ಬಂದಿದ್ದಿ ಅಲ್ಲ ನಿಮ್ ಅವತಾರ್ ನೋಡೋದಲ್ದೆ ಮತ್ ನಿಮ್ ಕೈಲಿ ಬಯಸ್ಕೋಬೇಕೆನ್ನ ಆಯ್ತಾಯ್ತು ಏನ್ ಪೂಜಾ ಮುಗ್ದಿತ್ತಂದ್ರ ನಮ್ ಒಟ್ಟಿ ಪೂಜಾ ಸಲಕ್ ಏನ್ರ ಮಾಡೋ ಮಾಡಿರ್ತೀನಿ ಕತ್ತರಿಸ್ತೀನಿ ಬೀಳು ಕೆಲ್ಸ ಮಾಡೋದೆಲ್ಲ ಏನಿಲ್ಲ ಬರೇ ಮನೆ ಕೂಡು ನಾವ್ ಮ್ಯಾರೇಜೇ ಆಗ್ಬಾರ್ದು ಅದ್ರಾಗ ಈ ಲವ್ ಮ್ಯಾರೇಜ್ ಅಂತೂ ಮೊದಲೇ ಆಗ್ಬಾರ್ದು ಸುನೀಲ ಇಲ್ರಿ ನಾವ್ ಚೋಟಿ ತರ್ಸ್ತಿದ್ದೇನ್ರಿ ಮಗ ಯಾವ್ದ ಹುಡುಗಿ ವಯಸ್ಸ ಮದ್ವೆ ಅದೇ ಲವ್ ಮ್ಯಾರೇಜ ಏನ್ ಲೇ ಬಾಳ ಖುಷಿದಾಗಿದ್ದೆ ನಮ್ಮ ಊರಾಗ ಹೆಣ್ಣುಡಳ ಅಂತ ಊರಿಗೆ ಬಾ ಅಂತ ಮತ್ತೆ ಅಲ್ಲ ವಾ ಬಾ ಅಲ್ಲೇ ಒಂದ್ ಫೋಟೋ ತಕೊಂಬ ಫೋಟೋ ಯಾಕ ಆರ್ ಐ ಪಿ ಅಂತ ಸ್ಟೇಟಸ್ ಹಾಕ್ಲಕ ಮತ್ತೆ ಸಿಂಗಲ್ ಆಗ ಆರಾಮಿದ್ದಿ ನಿಂಗ್ ಗೊತ್ತು ಸಿಂಗಲ್ ಲೈಫ್ ಓಪನ್ ಗಾಳಿ ಇದ್ದಂಗ ಆರಾಮಾಗಿ ತಿರ್ಗಾಡ್ಕೋತಿದ್ದೆ ಅದೇ ಮದ್ವೆ ಆದ್ರ ಎಸಿ ಗಾಳಿ ಇದ್ದಂಗ ಹೊರಗ ಹೋಗ್ಲಕ್ಕೂ ಬರ್ಲ ಒಳಗ್ ಬರ್ಲಕ್ಕೂ ಬರ್ಲ ಈ ಬ್ರಿಟಿಷರು ದೇಶ ಬಿಟ್ಟು ಹೋಗ್ಬೇಕಾದ್ರ ಸ್ವಾತಂತ್ರ್ಯ ಏನ್ ಕೊಟ್ಟು ಹೋದ್ರು ಆದ್ರ ನಮ್ ಜುಟ್ಟಾಯಿ ಹೆಣ್ಮಕ್ಳು ಕೈದಾಗ ಕೊಟ್ಟು ಹೋದ್ರು ಸ್ವಾತಂತ್ರ್ಯ ಸಿಕ್ಕದ ಸಿಂಗಲ್ ಇದ್ದೆ ಆರಾಮಿದ್ದೆ ಮದ್ವೆ ಆದಿ ಎರಡು ಕಳ್ಕೊಂಡೆ ಅಣ್ಣ ಶ್ರೀಕೃಷ್ಣ ಅರ್ಜುನ ಕಣ ತೆರಸ್ದಂಗ್ ನೀನ್ ನನ್ ಕಣ ತೆರಸದಲ್ಲ ಅಣ್ಣ ಈ ಜನ ತನ ಮದಿನೆ ಬೇಡ ತೋಡಿ ಮಮ್ಮಿ ಫೋನ್ ಹಚ್ಚಿ ಹಲೋ ಮಮ್ಮಿ ಮದ್ವೆ ಕ್ಯಾನ್ಸಲ್ ನಾ ಊರಿಗೆ ಬರಲ್ಲ ಟ್ಯಾಂಕ್ಸ್ ಅಣ್ಣ ನನ್ ಬಾಳ ಉಳಿಸಿದೀನಿ ಮಗ ಸಂಸಾರಿ ಆಗೋ ನಿಂಗ್ ಮಠ ಸೇರಿಸಿ ಈಗ ನೀ ಸಂಸಾರಿ ಆತಿ ಲೇ ಸಾರಿ ಇಲ್ಲ ಮದ್ವೆ ಆಗಿದ್ ನಮ್ಮನೆ ಹೆಂಗ್ ಹೇಳಿಲ್ಲ ನೀವೇ ಯಾರಿಗೆ ಹೇಳ್ಬಾರ್ದು ನೋಡು ಹಾ ಓಕೆ ಓಕೆ ಯಾರಿಗೆ ಹೇಳಲ್ಲ ನಿಮ್ ಜೋಡಿದ ಒಂದ್ ಫೋಟೋ ಹಾಕ ನಂಗೆ ಉಪವಾಸ ಇರಕ್ಕೆ ಹೇಳು ಅವ ಬಿರಿಯಾನಿ ತಿನ್ಲತ್ತನ ನೋಡ ಹಲೋ ಒಂದ ಸುದ್ದಿ ಗೊತ್ತಾಯ್ತು ಸುನಿಲ್ ಲವ್ ಮೇರೆ ತಗನ್ ಸಂಜೆ ಪಾರ್ಟಿ ಕೊಡ್ತೀನಿ ಅಂದ್ರೆ ಮನೆ ಕಡೆ ಬಾ ಆಯ್ತು ಹಲೋ ಮಹೇಶ್ ಅಲ್ಲಿ ಸುನಿಲ್ ಲವ್ ಮೇರೆ ತಗನ್ ಅಲ್ಲೇ ಸಂಜೆ ಪಾರ್ಟಿ ಕೊಡ್ತೀನಿ ಅಂತ ಮನೆ ಕಡೆ ಬಾ ನ್ಯೂಸ್ ಏನ್ರಿ ಒಂದು ಫೋಟೋ ಹಾಕಿದ್ರೆ ಸರ್ ಪಬ್ಲಿಷ್ ಮಾಡತ್ರಿ ಏನ್ರಿ ನನ್ನ ದೋಸ್ತ ಲವ್ ಮ್ಯಾರೇಜ್ ಮಾಡ್ಕೊಂಡ್ರಿ ಅದಕ್ಕೆ ಪಾರ್ಟಿ ಕೊಡ್ಲತ್ತಾನ ಅದ್ರ ಸರ್ ಸುದ್ದಿ ಹಾಕೈತ್ರಿ ಹಾಂ ಓಕೆ ಆಯ್ತು ಅಮ್ಮ ಫೋಟೋ ಮಾಡ್ತೀನಿ ಸಂಸಾರಿಗೆ ಮನಿತು ಮಕ್ಕಳು ಮಾಡ್ಬೇಕಂದ್ರೆ ದಾರಿ ತಪ್ಪಿಸಿ ಅವ ಸಂಸಾರಿಗೆ ನಾನು ಮಠ ಸೇರಿಸಲ್ಲ ಅಂತ ನೋಡಲ್ಲ ಕಾಂಗ್ರೆಸ್ ಮಗ ಮದ್ವೆ ಐತಂತಲ್ಲ ನಿಮ್ಗೇನ್ ಗೊತ್ತಾಯ್ತಲೇ ಅದೇ ಅಣ್ಣ ಉಲ್ಲಿ ಕಾಲ್ ಮಾಡಿದ್ರೆ ಅಣ್ಣ ಎಲ್ಲರಿಗೆ ಹೇಳ ನಮಸ್ತು ಅಣ್ಣ ಏನ್ ಸಂಜೆ ಪಾರ್ಟಿ ಕೊಡೈತಂತ ಜೋರು ಪಾರ್ಟಿ ಅಣ್ಣ ನೀನ್ ಹೇಳಕ್ ಹೋಗೋಣ ನಾ ಸಂಜೆ ಎರಡು ಮನೆಯಲ್ಲೇ ಬರ್ತೀನಿ ತಗೋಣ ಹಲೋ ಏನ ಅಣ್ಣ ಬಿಟ್ಟಿ ಬಿಟ್ಟಿನಿ ಏನ್ ಬಿಟ್ಲಿ
ಅವನ್ ನನ್ನ ಮದಿಗೆ ಹೇಳಿದ್ರೆ ನೀನ್ ದೊಡ್ಡ ಕಲ್ಯಾಣ ಮಂಟಪ ಬುಕ್ ಮಾಡ್ತಿದ್ದೇನ? ಅದೆಲ್ಲ ಹೇಳ್ಬೇಡಣ, ನಾನು ಆಟೋ ಬುಕ್ ಮಾಡ್ಕೊಂಡು ಹೊಂಟೇನ ನೋಡಣ. ನಿಂಗೆ ಹೆಂಗ್ ಗೊತ್ತಾಯ್ತಲೇ? ಸ್ಟೇಟಸ್ ಹಾಕೋಣ ನೋಡು. ಸ್ಟೇಟಸ್? ಇವನಿಗೆ ಯಾಕಾರ ಹೇಳ್ದಪ್ಪ. ಹಲೋ ಅಣ್ಣ, ಮ್ಯಾರೇಜ್ ಪಾರ್ಟಿ ಕೊಡ್ಲತ್ತೀವಿ ಅಂತ ಮಂದಿ ನೋಡಿದ್ರ ಇವಾಗ ಮದಿಗೆ ಇನ್ವಿಟೇಷನ್ ಕಾರ್ಡೆ ಕೊಡಲಾಗ್ಯಾರ. ನೀ ನೋಡಿದ್ರೆ ಪಾರ್ಟಿ ಕೊಡ್ತೀನಿ ಪೇಪರ್ದಾಗ ಹಾಕ್ಸಿದಲ್ಲ ಅಣ್ಣ. ನೀ ಗ್ರೇಟ್ ಅಣ್ಣ, ನೀ ಸಂಜೆ ಬರ್ತೀನಿ ತಗೋಣ, ಪಾರ್ಟಿ ರೆಡಿ ಮಾಡ. ನನ್ನ ಲವ್ ಮ್ಯಾರೇಜ್ ಎಲ್ರಿಗೆ ಹೇಳದಂತೆ ಪೇಪರ್ದಾಗ ಪಾರ್ಟಿ ಕೊಡ್ತೀನಿ ಅಂತೇಳಿ ಬರ್ಸಣ. ಕೈದಾಗ ಕೆಲಸ ಇಲ್ಲ, ಕಿಸ್ದಾಗ ರೊಕ್ಕ ಇಲ್ಲ, ಮನ್ಯಾಗ ಬೇರೆ ಇಜ್ಜತ್ತಿಲ್ಲ, ಇವು ಬೇರೆ ಬರ್ತೀನಿ ಅಂತ ಕುಂತಾವ. ಇವತ್ತ ನಮ್ಮ ದೋಸ್ತರಿಗೆ ಸ್ಪೆಷಲ್ ಚಿಕನ್ ಮಾಡೋ ಸಲ. ಕೆಲ್ಸ ಇಲ್ಲ, ಇವಕ್ಕೂ ಕೆಲ್ಸ ಇಲ್ಲ, ಚಿಕನ್ ಬರೀ ಮಾಡಿ ಹಾಕ್ಬೇಕಂತೀವಿ. ಚಿಕನ್ ಚಿಕನ್ ಮಾಡ್ಬೇಕು, ಏನ್ ಮಾಡಿ ಹಾಕ್ಬೇಕೇನು? ಯಾವ ಮನೆಗೆ ಏನ್ ಮಾಡಿದ್ರೆ ಅದಕ್ಕೆಲ್ಲ ಕರ್ಕೊಂಡು ಕುಡಿಸ್ಬೋದು. ಬೇರೆ ಬಂದು ತುಂಬ ಬಲ್ಯಾಕ ರೊಕ್ಕ ಬೇರೆ ಇಷ್ಟೇ ಅವ, ಪಾಟಿ ಕೊಡು ಪಾಟಿ ಕೊಡು ಅನ್ನತ್ತವ.
ಇದು ಹೆಂಗ್ ಹಾನಿಕರ ಅದ ನೋಡು, ಮದ್ವೆಯಾಗಿ ಕೆಲ್ಸ ಕಾರ್ಯ ಅಲ್ದೆ ಮನ್ಯಾಗ ಫಾಲ್ತು ಕುಂತರು ಅದನ್ನು ಹಾನಿಕರ. ನೀ ಬಿಟ್ಟು ಉಪದೇಶ ಎಲ್ಲ ಕೊಡಬೇಡ. ಲೇ ಉಪದೇಶ ಅಲ್ಲ ಲೇ, ಸಲಹೆ ಕೊಡ್ಲತ್ತೀನಿ. ಈ ಜಲ್ದಿ ಯಾರು ಮದ್ವೆ ಆಗ್ಬೇಡ. ಅದೇನೋ ಅಂತಾರಲ್ಲ, ಊರೆಲ್ಲ ಬುದ್ಧಿ ಹೇಳಿ ಮನ್ಯಾಗ ಬಂದು ಹುಚ್ಚು ಹೋಯ್ತಲ್ಲ. ಯಾಕ್ಲೇ ಹೂ ಮಾತ್ರ ಇದೆಲ್ಲ ಮದ್ವೆ ಮಾಡ್ಕೊಂಡ್ ಸ್ವರ್ಗ ಸುತ್ತಲ್ಲ ಕಾಣ್ರಿ, ನಾವು ಮಾತ್ರ ಬುದ್ಧಿ ಮಾತಾಡಕ್ ಬರ್ರಿ. ಯಾಕ್ಲೇ ಯಾಕಳತ್ತಿ, ಏನಾಯ್ತು? ನಾವು ಸಣ್ಣವರಿದ್ದಾಗ ದೊಡ್ಡವ್ರ ಮದ್ವೆ ಆಯ್ತಿರು, ಈಗ ನಾವು ದೊಡ್ಡವರಾಗ್ಯಾವ ಸಣ್ಣವ್ರ ಮದ್ವೆ ಅಲ್ಲತ್ತಾರ. ಯಾರು ಮದ್ವೆ ಮಾಡಲ್ಲ ಯಾರ? ಅಣ್ಣ ಏನ್ ಗಮ ಗಮ ವಾಸನ ಹೊಂಟಣ? ಸಾಕ್ ಸಾಕ್, ವಾಸನೆಗೆಲ್ಲ ಹೊಟ್ಟೆ ತುಂಬಲ್ಲ, ಊಟ ತುಂಬವು. ಕೊಡ್ರಿ ಗಮ ಗಮ ಊಟ ತರ್ತೀನಿ ಕೊಡ್ರಿ. ಅಡಿಗೆರ ಬಂತು ಹತ್ರ ಊಟ ಮಾಡಮ್. ನಿನ್ನ ಗಾಳಿ ಅಂತಿದ್ದೀನಿ.